ದೇವ್ರೆ, ಬಿಟ್ಬಿಡಿ ಬಿಟ್ಬಿಡಿ ನಮ್ಮ ಈ ಅನ್ಯಾಯದ ಮೂರ್ತಿನ ಇವತ್ತು ಕೊಂದು ಬಿಡ್ತೀನಿ. ಪಾಪಿನ ನೋಡೋದು ಪಾಪ ಅಂತೆ ಬುದ್ಧಿಯವ್ರೆ, ಇವತ್ತಿ ಪಾಪಿನ ಕೊಂದು ಬಿಡ್ತೀನಿ. ಬಿಳಿ ಬುದ್ಧಿಯವ್ರ ವಿಶ್ವ, ನನ್ನ ಮೇಲೆ ಗೌರವ ಇದ್ರೆ ಚಾಕು ಬಿಸಾಕು. ಇಲ್ಲ ಬುದ್ಧಿಯವ್ರೆ, ಇವತ್ ನಾನು ಇವಳ ಬಿಡಲ್ಲ. ವಿಶ್ವ, ಚಾಕು ಬಿಸಾಕು ಅಂತ ಹೇಳಿದೆ, ಹಿಂದೆ ಹೋಗ. ನೀವು ದೇವ್ರು, ದುಷ್ಟರನ್ನ ಕ್ಷಮಿಸ್ತೀರಾ, ಆದ್ರೆ ನಾವು ನರ ಪ್ರಾಣಿಗಳು. ಈ ಮಹಿಷಿಯರಿಂದ ಅದೆಷ್ಟು ಜನ ಸತ್ತಿದ್ದಾರೆ ನಿಮ್ಗೆ ಗೊತ್ತಾ ಬುದ್ಧಿ? ಏನಮ್ಮ ನೀವು ಹೊಟ್ಟೆಗೆ ತಿನ್ನೋದು ಅನ್ನ ನಾ ಹೆಣನ? ಹೂ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ತಪ್ಪ ವಿಶ್ವ, ಶಾಪ ಹಾಕ್ಬಾರ್ದು. ಕೆಟ್ಟದನ್ನ ಬಯಸಬಾರ್ದು, ಕೆಟ್ಟದನ್ನ ಮಾಡಬಾರ್ದು. ಆಕೆಗೆ ಬದಲಾವಣೆ ಅನಿವಾರ್ಯ ಅಂತ, ಬದಲಾಗಿ ಒಳ್ಳೆ ಪ್ರಜೆ ಆಗಬೇಕು ಅನ್ನೋ ಭಾವನೆ ಬಂದಿದೆ. ಈ ಸಮಯದಲ್ಲಿ ಅವಳ ಭಾವನೆಗೆ ಧಕ್ಕೆ ಉಂಟು ಮಾಡೋದು ಅಮಾನವೀಯತೆ ಆಗ. ದಯವಿಟ್ಟು ಹಾಗೆ ಮಾಡಬೇಡ. ಈ ರಾಜ್ಯದಲ್ಲಿ ಎಲ್ಲವೂ ಸ್ವಲ್ಪ ಸ್ವಲ್ಪವೇ ಎಲ್ಲವೂ ಸರಿ ಹೋಗ್ತಾ ಇದೆ. ಮುಂದೊಂದು ದಿನ ಎಲ್ಲವೂ ಸರಿ ಹೋಗುತ್ತೆ. ಅಲ್ಲಿವರೆಗೂ ಸುಮ್ಮನೆ ಇರು, ಸಮಾಧಾನವಾಗಿರು. ತಪ್ಪು ತಿಳಿಬೇಡಿ ಬುದ್ಧಿ, ರಾಕ್ಷಸರನ್ನ ಸಂಹರಿಸೋದು ಉತ್ತಮ ಅಲ್ವಾ ಬುದ್ಧಿ? ರಾಕ್ಷಸರನ್ನ ಯಾಕೆ ಕ್ಷಮಿಸ್ತೀರ ಬುದ್ಧಿ? ಬುದ್ಧಿ, ನಮ್ಗೆ ರಾಜ್ಯಕ್ಕೆ ಬಂದ್ಮೇಲೆ ಬಹಳಷ್ಟು ಜನ ಸಿಕ್ಕಿದ್ರು, ಆದ್ರೆ ಒಬ್ಬರಾದ್ರೂ ಈ ಮಹಿಷಿಯರ ಬಗ್ಗೆ ಒಳ್ಳೆ ಮಾತಾಡಿದ್ರ ಇಲ್ವಲ್ಲ? ಬರೀ ಇವರಿಂದ ಅನುಭವಿಸಿದ ನರಕ ಕಥೆಗಳನ್ನ ಮಾತ್ರ ಹೇಳಿದ್ರು, ಅದೆಲ್ಲ ಯಾಕೆ? ಈ ಮಹಿಷಿಯರು ಎಂಥ ದುಷ್ಟರು ಅನ್ನೋದಕ್ಕೆ ಸೆರೆಮನೆಯಿಂದ ತಪ್ಪಿಸ್ಕೊಂಡು ಬಂದ ನನ್ನ ಮಗ ಶಿವಣ್ಣನೇ ಸಾಕ್ಷಿ. ಸಣ್ಣ ಮಕ್ಕಳು ಅಂತ ನೋಡ್ದಿರಾ, ತಳ್ಳಿ ಸೆರೆಮನೆಗೆ ಹಾಕ್ತಾರಲ್ಲ, ಇಂಥವ್ರನ್ನ ಸುಮ್ಮನೆ ಬಿಡಬಾರ್ದು ಬುದ್ಧಿ. ಹಿಂದೆ ಅಮೃತಕ್ಕಾಗಿ ರಾಕ್ಷಸರು ಮತ್ತು ದೇವತೆಗಳು ಸಮುದ್ರವನ್ನು ಕಡದಾಗ ಮೊದಲು ಬಂದಿದ್ದು ಹಾಲಾಹಲ ವಿಷ, ನಂತರ ಅಮೃತ ಬಂದಿದೆ. ಒಂದೇ ಸಮುದ್ರದಿಂದ ಹುಟ್ಟಿದ್ದಕ್ಕಾಗಿ ಅಮೃತವನ್ನ ಮತ್ತು ವಿಷವನ್ನ ಒಡ ಹುಟ್ಟಿದವುಗಳು ಅಂತ ದೇವತೆಗಳು ಕರೆದ್ರು. ಪ್ರಕೃತಿಯಲ್ಲಿ ಹೇಗೆಲ್ಲ ವೈವಿಧ್ಯತೆ ಇದೆಯೋ ಹಾಗೆ ಮನುಷ್ಯನ ಸ್ವಭಾವಗಳು, ಬೆಟ್ಟಗಳು ಎಲ್ಲ ಒಂದೇ ಅಳತೆಯಲ್ಲಿ ಇರೋದಿಲ್ಲ, ಒಂದು ಎತ್ತರ ಇರುತ್ತೆ, ಒಂದು ತಗ್ಗಿರುತ್ತೆ, ಹಾಗೆ ಮನುಷ್ಯನ ಸ್ವಭಾವಗಳು. ಇದು ಸಹಜ, ಇದನ್ನ ಎಲ್ಲರೂ ಒಪ್ಕೋಬೇಕು. ತ್ರೇತಾಯುಗದಲ್ಲಿ ಶೂರ್ಪಣಖಿಯೂ ಇದ್ಲು, ಸೀತಾಮಾತೆಯೂ ಇದ್ಲು, ಆದರೆ ಜಗತ್ತು ಇವತ್ತಿಗೂ ಪೂಜೆ ಮಾಡೋದು ಸೀತಾಮಾತೆಯನ್ನು ಮಾತ್ರ. ಅವರವರ ಕರ್ಮದ ಫಲ ಅವರವರ ಹೆಗಲಿಗೆ. ನೀವ್ಯಾಕೆ ಮನಸ್ಸನ್ನು ಹಾಳು ಮಾಡ್ಕೋತೀರಿ? ಉದಿಯೋರೆ, ನಾನು ಸತ್ತ ಮೇಲೆ ಈ ಮಹಿಷಿಯರು ಮಾಡಿದ ಕರ್ಮಕ್ಕೆ ಅವ್ರಿಗೆ ಶಿಕ್ಷೆ ಆದರೆ ನನಗೆ ಗೊತ್ತಾಗುತ್ತಾ ಬುದಿಯೋರೆ? ನಾನಿದ್ದಾಗಲೇ ಇವ್ರಿಗೆ ಶಿಕ್ಷೆ ಆದರೆ ನನಗೂ ಆನಂದ ಆಗುತ್ತೆ, ಆಗ ಅದೊಂದು ಲೆಕ್ಕ. ಅಲ್ಲಿಗೆ ನಿನ್ನ ಮನಸ್ಸಲ್ಲಿ ವಿಕೃತಿಯೇ ತುಂಬಿದೆ ಅಂತಾಯ್ತು. ಅಯ್ಯೋ ಅಯ್ಯೋ, ನಿಜವಾಗ್ಲೂ ಇಲ್ಲ ಬುದ್ಧಿಯವರೇ,